ಹುಕ್ಕೇರಿ ತಾಲೂಕಿನ ಯಮಕನಮಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಬಿರುಸಿನ ಮತದಾನ ಮತಕೇಂದ್ರ ಸಂಖ್ಯೆ 12ರಲ್ಲಿ ನಡೆಯುತ್ತಿರುವ ಬಿರುಸಿನ ಮತದಾನ ಮತದಾನ ನಡೆಯುವ ಕೇಂದ್ರದಿಂದ ಸುಮಾರು 100 ಮೀಟರ್ ಅಂತರ ಒಳಗಡೆ ಯಾರು ನಿಲ್ಲಬಾರದು ಆದರೆ ಇಲ್ಲಿ ವಾಹನಗಳು ಹಾಗೂ ಕಾರ್ಯಕರ್ತರು ನಿಂತಿದ್ದರು ಇದೇ ಸಮಯದಲ್ಲಿ ಪದವೀಧರರ ಮತ್ತು ಶಿಕ್ಷಕರ ಮತ ಸೆಳೆಯಲು ನಾಮುಂದು ತಾಮುಂದು ಎಂದು ಮುಗಿಬೀಳುತ್ತಿರುವ ರಾಷ್ಟ್ರೀಯ ಪಕ್ಷಗಳ ಕಾರ್ಯಕರ್ತರ ದೃಶ್ಯಗಳು ಕಂಡುಬಂದವು ಇದನ್ನು ನೋಡಿ ನೋಡದೇ ಇದ್ದ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು ಯಮಕನಮಡಿ ಕ್ಷೇತ್ರದ ಗ್ರಾಮೀಣ ಪ್ರದೇಶಗಳಿಂದ ಪದವೀಧರ ಮತ್ತು ಶಿಕ್ಷಕ ಮತದಾರರ ಆಗಮಿಸಿ ಸುಡುಬಿಸಿನಲ್ಲಿ ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು ಮಹಿಳೆಯರು ಮತ್ತು ಪುರುಷರು ಸಮಾನಾಂತರವಾಗಿ ಸರತಿ ಸಾಲಿನಲ್ಲಿ ನಿಂತು ಮತದಾನ ಮಾಡಿದರು ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತ್ ನಿಯೋಜನೆ ಮಾಡಲಾಯಿತು ಯಮಕನಮಡಿ ಕ್ಷೇತ್ರದಲ್ಲಿ ಮತದಾರರಿಂದ ನಮಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತಿದೆ ಆದ ಕಾರಣ ಬಿಜೆಪಿಯ ಪದವೀಧರ ಹಾಗೂ ಶಿಕ್ಷಣ ಕ್ಷೇತ್ರದ ಇಬ್ಬರು ಅಭ್ಯರ್ಥಿಗಳು ಗೆಲ್ಲುತ್ತಾರೆ ಎಂದು ಯಮಕನಮಡಿ ಬ್ಲಾಕ್ ಬಿಜೆಪಿ ಅಧ್ಯಕ್ಷ ಶ್ರೀಶೈಲ್ ಯಮಕನಮಡಿ ಹೇಳಿದರು ಪದವೀಧರ ಹಾಗೂ ಶಿಕ್ಷಕರ ಚುನಾವಣೆ ಈ ಚುನಾವಣೆ ಮಾಡುವವರು ಎಲ್ಲರೂ ವಿದ್ಯಾವಂತರಿರುವುದರಿಂದ ದೇಶವನ್ನು ಯಾರ ಕಡೆ ನಾವು ಕೊಡಬೇಕು ನಾವು ಯಾರಿಗೆ ಮತ ಹಾಕಿದರೆ ದೇಶ ನಡೆಯುತ್ತದೆ ಎಂದು ಅವರಿಗೆ ಗೊತ್ತಿದೆ ನಮ್ಮ ವಿರೋಧ ಪಕ್ಷದವರು ದುಡ್ಡು ಹಂಚಿದ್ದಾರೆ ನಾವು ದುಡ್ಡು ಹಂಚಿಲ್ಲ ಇದು ಫಲಿತಾಂಶ ಬಂದ ನಂತರ ಗೊತ್ತಾಗುತ್ತೆ ಪದವೀಧರರು ಶಿಕ್ಷಕರು ದೇಶವನ್ನು ದುಡ್ಡು ಕೊಟ್ಟು ಅವರ ಕಡೆ ಕೊಡಬೇಕು ಅಥವಾ ದೇಶವನ್ನು ಮುನ್ನಡೆಸುವವರ ಕೈಗೆ ಕೊಡಬೇಕು ಎಂದು ಹೇಳಿದ ಯಮಕನಮಡಿ ಯುವಧುರೀಣ ರವಿ ಹಂಚಿ ಪದವೀಧರ ಹಾಗೂ ಶಿಕ್ಷಕ ಚುನಾವಣೆಯಲ್ಲಿ 20-10 ಸಾವಿರ ಅಂತರದಿಂದ ಪ್ರಕಾಶ್ ಹುಕ್ಕೇರಿ ಅವರು ಗೆಲುವು ಸಾಧಿಸುತ್ತಾರೆ ಸುನೀಲ್ ಸಂಕನೂರು ಪ್ರಥಮ ಪಾಶ್ಚಾತ್ಯ ಮತದಿಂದ ಗೆಲುವು ಸಾಧಿಸುತ್ತಾರೆ ಎಂದು ಯಮಕನಮಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ರೊಟ್ಟಿ ಅವರು ಹೇಳಿದರು ವಾಯುವ್ಯ ಪದವೀಧರ ಕ್ಷೇತ್ರ ಹಾಗೂ ವಾಯುವ್ಯ ಶಿಕ್ಷಣ ಕ್ಷೇತ್ರ ಮತದಾನ ನಮ್ಮ ಕಾಂಗ್ರೆಸ್ ಇಬ್ಬರು ಅಭ್ಯರ್ಥಿಗಳು ಪ್ರಥಮ ಪಾಶ್ಚಾತ್ಯ ಮತದಲ್ಲಿ ವಿಜಯಶಾಲಿ ಆಗಲಿದ್ದಾರೆ ಕಾಂಗ್ರೆಸ್ ಧುರೀಣ ಕಿರಣ್ ಸಿಂಗ್ ರಜಪೂತ್ ವರದಿ ಕಲ್ಲಪ್ಪ ಪಾಮನಾಯಕ ಮತದಾನ ಪ್ರಕ್ರಿಯೆ ಬಹಳ ತುರಿಸಿದಂತ ಪ್ರಾರಂಭವಾಗಿ ವಿಶೇಷವಾಗಿ ಎಲ್ಲ ಪದವೀಧರರು ಹಾಗೂ ಶಿಕ್ಷಕರು ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ ನಮ್ಮ ಎರಡು ಅಭ್ಯರ್ಥಿಗಳಾಗಿರ್ತಕ್ಕಂಥ ಸಾಮಾನ್ಯ ಪ್ರಕಾಶ್ ಬಾಬನ್ನ ಹುಕ್ಕೇರಿಯವರು ಹಾಗೂ ಸುನೀಲ್ ಸಂಕರ್ ಅವರು ಪ್ರಥಮ ಪ್ರಾಶಸ್ತ್ಯದ ಅತಿ ಹೆಚ್ಚು ಮತಗಳನ್ನು ಪಡೆಯುವುದರೊಂದಿಗೆ ವಿಜಯಶಾಲಿ ಆಗ್ತಾರೆ ಈ ಚುನಾವಣೆಯ ಸಂಪೂರ್ಣ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಕೆಲಸ ಮಾಡ್ತಾ ಇದ್ದೇವೆ ಸುಮಾರು 15 ದಿನಗಳ ಕಾಲ ಭರ್ಜರಿಯಾಗಿ ಪ್ರಚಾರ ಕೈಗೊಂಡು ಇವತ್ತಿನ ಮತದಾನ ಪ್ರಕ್ರಿಯೆಯಲ್ಲಿ ನಾವೆಲ್ಲ ಇದ್ದೇವೆ ವಿಶೇಷವಾಗಿ ಪದವೀಧರರು ಹಾಗೂ ಶಿಕ್ಷಕರು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಒಲವು ತೋರ್ತಾ ಇದ್ದಾರೆ ಆ ಕಾರಣವಾಗಿ ಎರಡೂ ಅಭ್ಯರ್ಥಿಗಳು ಭಾಳ ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತಾರೆ ಹಣ ಹಂಚಿಕೆ ಬದಲ ಕಾಂಗ್ರೆಸ್ನಾಗ ನಡೀತಾ ಇದೆ ಪ್ರಕಾಶ್ ಹಂಚಿಕೆ ಮಾಡಿದ್ದಾರೆ ಅದರಿಂದ ಆಶೀರ್ವಾದ ವಿಶ್ವಾಸದಿಂದ ಮಾತಾಡ್ತಾ ಇದ್ದಾರೆ ಅಂತ ಬಲ್ಲ ಮೂಲ ವಿಶೇಷವಾಗಿ ಭಾರತೀಯ ಚುನಾವಣಾ ಆಯೋಗ ಒಂದಿದೆ ನಿನ್ನೆ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಅರುಣ್ ಶಾಪುರ್ ಅವರು ದೂರನ್ನು ಕೂಡ ನೀಡಿದ್ದಾರೆ ಇದಕ್ಕೆ ಭಾರತೀಯ ಚುನಾವಣಾ ಆಯೋಗ ತನ್ನದೇ ಆದ ತನಿಖಾಧಿಕಾರಿಗಳನ್ನು ನೇಮಿಸಿ ತನಿಖೆಯನ್ನು ಕೈಗೊಂಡಿದ್ದಾರೆ ಆ ತನಿಖೆಯಾಗಿ ಹೊರಬಂದ ಮೇಲೆ ಅದು ಕಾಂಗ್ರೆಸ್ ಪಕ್ಷದ ದುಡ್ಡು ಅಥವಾ ಮತ್ತೊಬ್ಬರ ದುಡ್ಡು ಅಂತ ಅದು ಇನ್ನು ತನಿಖೆಯಿಂದ ತಿಳಿದು ಬರಬೇಕಾಗಿದೆ ಇನ್ನೂ ತನಿಖೆ ಆಗಿಲ್ಲ FIR ಕೂಡ ದಾಖಲಾಗಿಲ್ಲ ಅದೆಲ್ಲ ಆದಮೇಲೆ ಅದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ನಮಗೆ ತಮ್ಮ ಮಾತಾಡ್ತೀವಿ ಜರುಗುತ್ತಿರುವ ವಾಯುವ್ಯ ಪದವಿ ಕ್ಷೇತ್ರ ಹಾಗೂ ವಾಯುವ್ಯ ಕ್ಷೇತ್ರದ ಚುನಾವಣೆ ನಡೆಯುತ್ತಿದೆ ನಮ್ಮ ಶಿಕ್ಷಣ ಕ್ಷೇತ್ರದ ಅಭ್ಯರ್ಥ ಅಂತ ಪ್ರಕಾಶ್ ಬಾಬನ್ ಹುಕ್ಕೇರಿ ಅವರು ಕಡಿಮೆ ಅಂದರೆ 10,000 ಅಂತರದಿಂದ ವಿಜಯಶಾಲಿ ಆಗ್ತಾರಂತ ನಾನು ಭರವಸೆ ಮತ್ತೊಂದು ಸುನೀಲ್ ಅಣ್ಣಪ್ಪ ಸಂಕನವರು ಅವರು ಪೈಪೋಟಿ ಒಟ್ಟಿಸುತ್ತಾರೆ ಅವರು ಕೂಡ ಈ ಚುನಾವಣೆಯಲ್ಲಿ ಮೊದಲನೇ ಪ್ರಶ್ನದಲ್ಲಿ ಜಯಶಾಲಿ ಆಗ್ತಾರಂತ ನಂಗೆ ನಂಬಿಕೆ ಇದೆ ಇಲ್ಲಿ ನಮ್ಮಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಯಮಕೋಡಿ ಮತಕ್ಷೇತ್ರ ಎಲ್ಲರೂ ಕಾರ್ಯಕರ್ತರು ಮುಖಂಡರು ಎಲ್ಲ ಒಗ್ಗಟ್ಟಿನಿಂದ ನಾವು ಸುಮಾರು 8-10 ವರ್ಷದಿಂದ ಹಗಲು ರಾತ್ರಿ ಕೆಲಸವನ್ನು ಮಾಡಿ ಈ ಚುನಾವಣೆಗೋಸ್ಕರ ದುಡಿಯುತ್ತಿದ್ದೇವೆ ಹಾಗೂ ಇದರ ವಿವರ ಅಂತ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಶಾಸಕರ ಜಾರಿಕೊಳ್ಳರ ಆದೇಶದ ಅವರು ನಿರ್ದೇಶನ ಮೇರೆಗೆ ನಾವು ಎರಡೂ ಕಾಂಗ್ರೆಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುತ್ತೇವೆ ಅಂತ ನಾವು ನಮ್ಮ ಆತ್ಮವಿಶ್ವಾಸ ಇದೆ ಪದವೀಧರ ಮತ್ತು ಹಾಗೂ ಶಿಕ್ಷಕರ ಚುನಾವಣೆ ನಿಮಿತ್ತವಾಗಿ ಇದನ್ನ ಮಾಳೆಯನ್ನು ನಾವು ಹೇಳೋದು ಅವಶ್ಯಕತೆ ಇಲ್ಲ ಯಾಕಂದರೆ ಇಲ್ಲೆಲ್ಲ ಎಜುಕೇಟೆಡ್ ಮತ್ತು ಶಿಕ್ಷಕರು ಇರೋದರಿಂದ ದೇಶವನ್ನು ಯಾರ ಕಡೆ ಕೊಡಬೇಕು ನಾವು ಯಾರಿಗೆ ಓಟ್ ಹಾಕಿದ್ರೆ ದೇಶ ಒಳ್ಳೆಯದು ನಡೀತಿದ್ದೆ ಅನ್ನೋದು ಮೋದಿಯವ್ರ ಮೇಲೆ ಎಲ್ಲ ಹಚ್ಕೊಂಡಿದ್ದಾರೆ ಅದಕ್ಕಾಗಿ ಈಗ ಅಚ್ಚ ಕಡೆ ಎಲ್ಲ ದುಡ್ಡು ಹಂಚಿದಾರೋ ನಾವು ದುಡ್ಡು ಹಂಚಿಲ್ಲ
ಇದು ರಿಸಲ್ಟ್ ಬಂದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಈ ಪದವೀಧರರು ಮತ್ತು ಶಿಕ್ಷಕರು ತಮ್ಮ ಮನದಾಳನ್ನು ನಾಳೆ 15 ತಾರೀಕು ರಿಸಲ್ಟ್ ಬಂದ ಬಳಿಕ ದೇಶವನ್ನು ರೊಕ್ಕ ಕೊಟ್ಟ ಕಡೆ ಕೊಡಬೇಕು, ಏನು ದೇಶವನ್ನು ಮುನ್ನಡೆ ಇವ್ರ ಕಡೆ ಕೊಡಬೇಕು ಅನ್ನೋದನ್ನು ಅಗದಿ ಹೆಚ್ಚಿನ ಓಟದಲ್ಲಿ ಪದವೀಧರ ಆಶಪಡ್ತಾರೆ. ಆಮೇಲೆ ಶಿಕ್ಷಕರ ಅದು ನಮ್ಮದು ಮೀರಿ ತಗೊಂಡು ಆಶಪಡ್ತಿದ್ದೆ ಅಂತ ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಯುವಕರಾಗಲಿ ಅಥವಾ ಯುವರಾಗಲಿ ಇವತ್ತಿನ ದಿವಸ ಈ ರೊಕ್ಕಕ್ಕೆ ಅಥವಾ ಯಾವುದಕ್ಕೂ ಮರಳಾಗಂಗಿಲ್ಲ. ಇವತ್ತು ನಾವು ಯಾರ ಕಡೆ ಇರಬೇಕು, ಯಾರ ಕಡೆ ಒಂದು ಉಂಗುರೊಳಗೆ ವಜ್ರಿದ್ದರೆ ಅದು ಉಂಗುರದಾಗಿರೋ ಮಟ್ಟ ವಜ್ರ, ಆ ಉಂಗುರದಾಗಿಂದ ಕೆಳಗೆ ಬಿತ್ತಂದ್ರೆ ಅದು ಕಾಸದಾಗ ಕೋಳಿ ಕೆದರ್ತಾವಣ್ಣ. ಹಂಗೈತೆ ದೇಶವನ್ನು ಉಂಗುರೊಳಗೆ ವಜ್ರನ ಇಟ್ಟಿದ್ದಾರೆ. ಅದು ಮೋದಿಯವ್ರ ಕೈ ಆಗೈತೆ. ಅಲ್ಲಿ ಕಳಿಸಿದ್ರೆ ಭಾರತ ದೇಶವನ್ನು ಕಾಸಾದಂಗೆ ಆಗ್ತೈತೆ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ. ಹಾಗೂ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಮತದಾನ ನಡೀತಾ ಇದ್ದು ಹಾಗೂ ನಮ್ಮ ಹೆಂಕನಮಾಡಿ ಹಾಗೂ ಇಲ್ಲಿ ಹೆಂಕಲ್ ಡ್ಯಾಮ್ ಅತಿ ಮತದಾನ ಚೆನ್ನಾಗಿ ನಡೀತಾ ಇದೆ. ಹಾಗೂ ಶಿಕ್ಷಕರ ಕ್ಷೇತ್ರದಿಂದ ಅರುಣ್ ಶಾಪುರ್ ಅವರು ಇದು ಮಾಡೋದ್ರಿಂದ ಇಲ್ಲಿ ನಮ್ಮ ಶಿಕ್ಷಕರ ಧ್ವನಿಯಾಗಿ ನಿಂತಿದ್ದಾರೆ. ಈಗಾಗಲೇ ನಾವು ಎಲ್ಲ ಪದವೀಧರಾಯ್ತು ಶಿಕ್ಷಕರಾಯ್ತು ಇಲ್ಲಿ ನಮ್ಮ ಪ್ರಮುಖರು ಜೊತೆಗೂಡಿ ಹಾಗೂ ನಮ್ಮ ಕತ್ತಿ ಬ್ರದರ್ಸು ಹಾಗೂ ನಮ್ಮ ನಾಯಕರು ಎಂ ಪಿ ಸಾಹೇಬರು ಎಲ್ಲರ ಜೊತೆಗೂಡಿ ಎಲ್ಲ ಕ್ಷೇತ್ರದಲ್ಲಿ ಹೋಗಿ ಬಂದಿದ್ದೀವಿ. ಆದರೆ ನಮಗೆ ಒಳ್ಳೆಯ ಪ್ರಕ್ರಿಯೆ ಸಿಕ್ಕಿದೆ, ಒಳ್ಳೆಯ ಇದು ಸಿಕ್ಕಿದೆ. ಎಲ್ಲರೂ ನಮಗೆ ಎಲ್ಲ ಭೇಟಿಯಾಗಿ ನಾವು ಆ ವಿಷಯನ ಮಂಡನೆ ಮಾಡಿ ತಿಳಿಸಿದ್ದೀವಿ. ಆ ಪ್ರಕಾರ ಎಲ್ಲರೂ ಮತದಾನ ಮಾಡೋಕ್ಕೆ ಬರ್ತಾ ಇದ್ದಾರೆ. ಅದರಿಂದ ನಮಗೊಂದು ಒಳ್ಳೆಯ ಇದು ಎಲ್ಲ ನಮ್ಮ ಹೆಂಕನಮಾಡಿ ಕ್ಷೇತ್ರದ ಜನರಿಗೆ ಒಂದು ಒಳ್ಳೆಯ ಸಂದೇಶ ಬರೋ ಇದೈತಿ. ಮತ್ತು ನಮ್ಮ ಇಬ್ಬರು ಪದವೀಧರ ನಿರಾಣಿಯವರು ಬರ್ತಾ ಎಲೆಕ್ಷನ್ನಲ್ಲಿ ಬಹುಮತದಿಂದ ಬರ್ತಾರೋ ಹಾಗೂ ನಮ್ಮ ಅರುಣ್ ಶಾಪುರ್ ಅವರು ಬರ್ತಾರಂತ ನಮಗೆ ನಂಬಿಕೆ ಐತಿ, ಬರ್ತಾರೋ.